ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಪ್ರೀತಿ ಅಂತ. ಏನು ಪ್ರೀತಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದೂರಲ್ಲಿ ರಾಮ ಲಕ್ಷ್ಮಣ ಅನ್ನುವಂಥ ಇಬ್ರು ಅಣ್ಣ ತಮ್ಮಂದಿರಿರ್ತಾರೆ. ಅವರು ರೈತರು, ಕಷ್ಟಜೀವಿಗಳು. ಹೆಸರಿಗೆ ತಕ್ಕ ಹಾಗೆ ಅವರು ರಾಮ ಲಕ್ಷ್ಮಣರ ಹಾಗೇನೆ ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಇದ್ರು. ಅವರಿಗೆ ಗೌರಿ ಮತ್ತೆ ಉಮಾ ಅನ್ನೋರ ಜೊತೆ ಮದುವೆ ಆಗುತ್ತೆ. ರಾಮನಿಗೆ ಮಕ್ಕಳಾಗಿರ್ಲಿಲ್ಲ, ಲಕ್ಷ್ಮಣನಿಗೆ ಇಬ್ಬರು ಮಕ್ಕಳಾಗುತ್ತಾರೆ. ರಾಮ ಲಕ್ಷ್ಮಣರು ಅನ್ಯೋನ್ಯವಾಗಿದ್ರೂ ಕೂಡ ಗೌರಿ ಮತ್ತೆ ಉಮಾ ಇವರಿಬ್ಬರಿಗೆ ಒಬ್ರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗ್ತಾ ಇರಲಿಲ್ಲ. ಹೀಗಾಗಿ ಅಣ್ಣ ತಮ್ಮಂದ್ರಿಬ್ರು ಕೂಡ ಹೊಲ ಮನೆಯನ್ನ ಪಾಲ್ ಮಾಡ್ಕೊಳ್ತಾರೆ. ಆದರೆ ಹೊಲದಲ್ಲಿ ಇಬ್ರು ಒಟ್ಟಿಗೆ ಹೂಳ್ತಾ ಇದ್ರು, ಕಣ ಮಾಡ್ತಾ ಇದ್ರು, ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ರು. ಆದರೆ ಅವರು ಸೆಪ್ರೇಟ್ ಆಗಿ ಇರ್ತಾ ಇದ್ರು. ಒಂದ್ಸರಿ ಬೆಳೆ ಚೆನ್ನಾಗಿ ಬರಲಿಲ್ಲ. ಇಬ್ರು ಕೂಡ ತಮ್ಮ ಪಾಲಿನ ಕಾಳನ್ನ ರಾಶಿ ಮಾಡ್ಕೊಳ್ತಾರೆ. ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ತಮ್ಮ ಲಕ್ಷ್ಮಣ, ನಾನು ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ, ನನ್ನ ರಾಶಿಯನ್ನು ನೀನು ಜೋಪಾನವಾಗಿ ನೋಡ್ಕೋ ಅಂತ ಹೇಳಿ ಹೊರಟು ಹೋಗ್ತಾನೆ. ಅಣ್ಣ ಇಲ್ಲದೆ ಇರಬೇಕಾದ್ರೆ ಲಕ್ಷ್ಮಣನಿಗೆ ಅವನ ಬಗ್ಗೆ ಯೋಚನೆ ಬರುತ್ತೆ. ಪಾಪ ಅಣ್ಣನಿಗೆ ವಯಸ್ಸಾಗ್ತಾ ಇದೆ, ಮಕ್ಕಳು ಬೇರೆ ಇಲ್ಲ, ವೃದ್ಧಾಪ್ಯದಲ್ಲಿ ಯಾರು ನೋಡ್ಕೊಳ್ತಾರೆ? ನನಗೋ ಮಕ್ಕಳಿದ್ದಾರೆ, ನನ್ನ ಹೆಂಡತಿಗೆ ಹೇಳಿ ಅಣ್ಣನಿಗೆ ಯಾವುದೇ ಸಹಾಯನೂ ಮಾಡೋದಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡಿ ತನ್ನ ರಾಶಿಯಲ್ಲಿದ್ದಂಥ 10 ಸೇರು ಕಾಳನ್ನು ಅಣ್ಣನ ಕಣಕ್ಕೆ ಸೇರಿಸಿ ಗೊತ್ತಿಲ್ಲದೆ ಇರೋ ಹಾಗೆ ಅವನು ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ. ಈಗ ಗೊತ್ತಿದ್ದು ನನ್ನ ಹೆಂಡತಿಗೆ ಹೇಳಿ ಏನಾದರೂ ಸಹಾಯ ಮಾಡೋಣ ಅಂತಂದರೆ ಅವಳು ಒಪ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು ಈ ರೀತಿ ಏನೂ ಹೇಳದೆ ತನ್ನ ಕಣದಲ್ಲಿದ್ದಂಥ 10 ಸೇರು ಕಾಳನ್ನು ಆ ಅಣ್ಣನ ಕಣಕ್ಕೆ ಸೇರಿಸ್ಬಿಟ್ಟು ಏನೂ ಗೊತ್ತಿಲ್ಲದೆ ಇರೋ ಹಾಗೆ ಸುಮ್ಮನೆ ಕೂತ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ರಾಮ ತಿರುಗಿ ಬರ್ತಾನೆ. ಆಗ ಲಕ್ಷ್ಮಣ ಅಣ್ಣನಿಗೆ ಹೇಳ್ತಾನೆ, ಅಣ್ಣ, ನಾನು ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ, ನನ್ನ ರಾಶಿಯನ್ನು ಸ್ವಲ್ಪ ನೋಡ್ಕೊಳ್ತೀಯಾ ಅಂತಂದ್ಬಿಟ್ಟು. ಆಯಿತು, ಹೋಗ್ಬಾ, ನಾನು ನೋಡ್ಕೊಳ್ತೀನಿ ಅಂತ ಅಣ್ಣ ಹೇಳ್ತಾನೆ. ಲಕ್ಷ್ಮಣ ಹೊರಟೋದ್ಮೇಲೆ ರಾಮನಿಗೆ ತಮ್ಮನ ಬಗ್ಗೆ ಯೋಚನೆ ಆಗುತ್ತೆ. ಲಕ್ಷ್ಮಣ ಮಕ್ಕಳೊಂದಿಗ, ಅಂದರೆ ಅವನಿಗೆ ಮಕ್ಕಳಿದ್ದಾರೆ, ಬೆಳೆಯೋ ಮಕ್ಕಳು, ಖರ್ಚು ಹೆಚ್ಚು ಅವನಿಗೆ. ಈ ಸರಿನೂ ಕೂಡ ಬೆಳೆ ಚೆನ್ನಾಗೇ ಆಗಿಲ್ಲ, ನನಗಂಥ ಏನು ಖರ್ಚುಗಳಿಲ್ಲ, ನನ್ನ ಹೆಂಡ್ತಿಗೆ ಹೇಳಿದ್ರೆ ಅವಳು ಎತ್ತು ಕೊಡೋದೂ ಇಲ್ಲ ಅಂತ ಯೋಚನೆ ಮಾಡಿ ತನ್ನ ಕಣಜದಿಂದ 10 ಸೇರು ಧಾನ್ಯವನ್ನು ತೆಗೆದು ಲಕ್ಷ್ಮಣನ ಕಣಕ್ಕೆ ಹಾಕಿ ಸುಮ್ಮನೆ ಕೂತ್ಕೊಳ್ತಾನೆ. ನೋಡಿದ್ರ ಪ್ರೀತಿ ಅನ್ನೋದು ಹೇಗಿದೆ ಇಬ್ಬರಲ್ಲಿ ಅಂತ. ಈ ರೀತಿ ಪ್ರೀತಿ ಇರಬೇಕು ಒಬ್ರಿಗೊಬ್ರು ಅಂತ ಹೇಳೋದು. ಹರೇ ಕೃಷ್ಣ.